ಆತ್ಮ ನೀನು ನೀತಿ ಭ್ರಷ್ಟ, ವಚನ ಭ್ರಷ್ಟ, ಆತ್ಮ ಭ್ರಷ್ಟ. ನಾನು ನೀತಿ ಭ್ರಷ್ಟ, ವಚನ ಭ್ರಷ್ಟ, ಆತ್ಮ ಭ್ರಷ್ಟ. ಇವನೊಬ್ಬ ಮಹಾ ಮೇಧಾವಿ. ನಿನ್ನ ದಾನಗುಣ ಯಾವ ಭ್ರಷ್ಟಾಚಾರಕ್ಕೆ ಕಡಿಮೆ ಇತ್ತು ಕರ್ಣ? ಕೊಡು ಎಂದಿದ್ದನ್ನು ತೆಗೆದುಕೋ ಎಂದು ಅಪಾತ್ರನಲ್ಲೂ ದಾನ ಮಾಡಿ ದಾನ ಶೂರ ಕರ್ಣನೆಂದು ಹಿಕ್ಕಿ ಹಿಕ್ಕಿ ಕುಕ್ಕಬೇಡವೋ ಕರ್ಣ? ದಾನ ಗುಣ ನಿನ್ನ ದುರ್ಬಲತೆಯ ಪ್ರತೀಕ, ತಲೆ ಕೆಟ್ಟವನ ಸಂಕೇತ, ಅಲ್ಪ ತ್ವರದ ಸತ್ತಿಗೆ ಅಷ್ಟೇ. ಅದು ಇಡೀ ಜಗತ್ತೇ ನಿನ್ನನ್ನು ಸೂತ ಸೂತ ಎಂದು ಜರೆದು ಜಾಲಾಡಿ ಜರಡಿ ಹಿತ್ತಿರುವಾಗ, ಅಲ್ಲ ಇವನು ಅಂಗರಾಜ ಎಂದು ಸಮಾನ ಸ್ಕಂದನಂತೆ ನಡೆಸಿಕೊಂಡ ಮೇಲೆ ನನ್ನ ಗುಣಭಾವದಲ್ಲೇ ಬಗ್ಗಿ ಬೆಳೆದ ಈ ನಿನ್ನ ದೇಹದ ಮೇಲೆ ನಿನಗಾವ ಅಧಿಕಾರವಿತ್ತು. ನಿನ್ನ ದೇಹಕ್ಕೂ ಆಚಾರ ವಿಚಾರಕ್ಕೂ ನಾನೇ ಹಕ್ಕುದಾರ ಅಂದ ಮೇಲೆ ನನ್ನ ಉದಾರ ಹಸ್ತದಿಂದ ಕೊಪ್ಪಿ ಮೆರೆಯುತ್ತಿರುವ ಈ ನಿನ್ನ ದಾನ ಗುಣಕ್ಕೂ ನಾನೇ ಹಕ್ಕುದೀರ. ನೀನು ದಾನಶೂರನಾದರೆ ನಾನು ದಾನಶೀಲ, ನೀನು ಕೊಡುವ ಕೈಯಾದರೆ ನಾನು ಧಾರೆ ಎರೆಯುವ ಜಲೋದಕ. ನನಗೆಷ್ಟಿದ್ದರು ಕಂಡವರ ಸೊತ್ತಿನ ಮೇಲೆ ಕಣ್ಣು ಹಾಕುವ ಆ ದೇವಲೋಕದ ಗಂಡ ಇಂದ್ರ ಬಂದು ಯಾಚಿಸಿದಾಗ ನನ್ನಪ್ಪಣೆ ಇಲ್ಲದೆ ಆ ಪಾತ್ರದಲ್ಲಿ ಕವಚವನ್ನು ಹರಿದುಪಟ್ಟೆಯಲ್ಲ. ನೀನಾವ ನೀತಿ ಭ್ರಷ್ಟನಿಗಿಂತ ಎತ್ತರವಿದ್ದೀಯೆ, ಆತ್ಮ ಭ್ರಷ್ಟನಿಗಿಂತ ಕಡಿಮೆ ಇದ್ದೀಯೆ. ಒಟ್ಟಾರೆ ನಾನು ನಿನ್ನನ್ನು ಅಂಗರಾಜ್ಯನಾಗಿ ಮಾಡುವ ಮೊದಲೇ ನಿನ್ನ ದಾನಗುಣವನ್ನೇ ದಾನವಾಗಿ ಕೇಳಿಬಿಡಬೇಕು.